ಈಗ ಮಾಡುವಂತದ್ದು ಬಬ್ರೋಹನ ತನ್ನ ತಂದೆ ಆಶೀರ್ವಾದ, ಅರ್ಜುನನ ಆಶೀರ್ವಾದ ಪಡೆಯೋದಕ್ಕೆ ಹೋಗ್ತಾನೆ. ತನ್ನ ತಂದೆ ಕೆಟ್ಟ ಮಾತುಗಳಲ್ಲಿ ಬೈತಾನೆ ಅವನ್ನ. ಆದ್ರಿಂದ ರುಚಿಗೆಟ್ಟು ತನ್ನ ತಂದೆಯೊಡನೆ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಆ ಯುದ್ಧದಲ್ಲಿ ನಡೆಯುವಂತಹ ಕೆಲವು ಸಂಭಾಷಣೆಗಳು ನಾನೀಗ ನಿಮ್ಮ ಮುಂದೆ ಮಾಡಿ ತೋರಿಸ್ತೀನಿ. ನಾನೀಗ ಇಲ್ಲಿ ನಿಂತರೆ ಅರ್ಜುನ, ಇಲ್ಲಿ ನಿಂತರೆ ಬಬ್ರೋಹನ. ಏನು ಪಾತ್ರ ಕೆಕ್ಕಿರಿಸಿ ನೋಡಿ ನನ್ನನ್ನು ನೀ ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪ್ರಿಯವೆಲ್ಲ ಹಿಡಿದು ಹೋಗಿ ಪಾಪದ ಮೂಟೆ ಹೇಳುತ್ತಿದೆ. ಎತ್ತು ನಿನ್ನ ಗಾಂಡೀವ ಹೂಡು. ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೇ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ ಅವರಿವರನ್ನು ಕೊಂದೆ ಎಂಬ ಅಹಂಕಾರ ಎಂದು ಕೊಟ್ಟಿದ್ದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಕೊಚ್ಚಿಯಂತ್ರವನ್ನು ಛೇದಿಸಿ ವೀರರಾಂಗದಲ್ಲಿ ವಾಯುಹಾರ ಮಾಡಿದ ಈ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆಯದು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೀಣ ಬಲನೋ ಹರನೊಡನೆ ಹೋರಾಡಿ ಪಾಶುಪತಮಂ ಪಡೆದವನೋ. ಹರಿಗಣಂ ನಿಗ್ರಹಿಸೋ ವ್ಯಾಘ್ರ ನಿವನೋ ಉಗ್ರ ಪ್ರತಾಪಿ. ಉಗ್ರ ಪ್ರತಾಪಿ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲರಿಗಿತ್ತೋ ಈ ನಿನ್ನ ಶೌರ್ಯ. ನೂಪುರಂಗಳ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರಯೂರ ಕೊಚ್ಚಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡುಗಲಿಗಳ ಗೆಲ್ಲೋ ಗುಂಡಿಗೈ ನಿನಗೆಲ್ಲೋ ಖಂಡಿಸದೆ ಉಳಿಸಿವೆ ಹೋಗೆಲೋ ಶಿಖಂಡಿ. ತರತರ ಶಿಖಂಡಿ ಎಂದರಿಗಣಿಸಿ ಕುಡಿಯಬೇಡಲೋ ಮೂಢ. ಗಂಡುಗಲಿಗಳ ಗಂಡ ಉಗ್ಗಂಡ ಭೂಮಂಡಲದೊಳಗಂಡನೇ ವಿಕ್ರಚಂಡ. ಚಂಡನೋ ಪ್ರಚಂಡನೋ ಮುಂಡನೋ ನಿರ್ಧರಿಸುವುದು ರಣರಂಗ. ಮೂಡು ಬಾಣಗಳ ಮಾಡುವೆಯೇ ಮಾನಭಂಗ. ಕದನದ ಕಲಿ ಪಾತ್ರಂ ಕೆಳಗೆ ಉಳಿದವರಿಲ್ಲ. ಅಬ್ಬಿರಿಸಿ ಬಬ್ಬಿರೆದಿರೆಲ್ಲರಿಗೂ ಭಯವಿಲ್ಲ. ಹಾರಾಟಿಸಿ ಬರುತ್ತಿದೆ ನೋಡು ಅಂತಕನ ಆಹ್ವಾನ. ಅಂತಕನಿಗೆ ಅಂತಕನು ಈ ಬಬ್ರುವಾಹನ. ಮುಚ್ಚು ಬಾಯಿ ಚಾರುಣಿಯ ಮಗನೇ. ಏ ಪಾತ, ನನ್ನ ತಾಯಿ ಜಾರುಣಿಯೋ ಪತಿವ್ರತೆ ಎಂಬ ನಿರ್ಧಾರಕ್ಕೋಸ್ಕರವಾಗಿ ಈ ಯುದ್ಧ ಮುಗಿಸಿ ನಿನ್ನ ಆಯುಷ್ಯು. ಅದನ್ನ ಮುಗಿಸೋಕೆ ಇಲ್ಲೇ ಆಗಿದ್ದಾರೆ. ಶಿಖಂಡಿನ ಮುನ್ನಿಸಿ ಭೀಷ್ಮ ಕೊಂದಾಗೆ ನನ್ನ ಕುಲಲ್ಲಿ ಶಿಖಂಡಿನಿಲ್ಲ. ಇರೋದು ಪತಿವ್ರತೆಯ ಮಗನಾದ ನಾನು, ಪತ್ನಿ ದ್ರೋಹಿಯಾದ ನೀನು. ಥ್ಯಾಂಕ್ ಯು.